हाई फ्रेंड्स, वेलकम बैक टू मई चानल ट्रावेलिंग एंड फिशिंग। इवत बंद ट्रावेलिंग व्लॉग अंत प्लान नानू नम मिसेस होरटिदीवि ट्रावेलिंग याकडे अंद्रे नंदी हिल्स कडे। जस्ट मने बिट्टिदीवि, टाइम बंदु 6:30, मैक्सिमम ओंदु 7:30 हंगे रीच आयतीवि ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ। ನನ್ನ ಗೂಗಲ್ ಬಂದು 8 ಗಂಟೆಗೆ ತೋರಿಸ್ತೈತೆ, ನೋಡೋಣ। ಗೂಗಲ್ ತೋರಿಸೋದು ಕರೆಕ್ಟಾ ಇಲ್ಲ ನಾವು ಹೋಗೋದು ಕರೆಕ್ಟಾ ಅಂತ ಯಾಕಪ್ಪ ಇಷ್ಟೊಂದು ಸ್ಪೀಡಾಗಿ ಬರ್ತೀಯಾ? ಹೊಲ್ದು ನನ್ನ ಪ್ಲ್ಯಾನ್ ಇರಲಿಲ್ಲ ನಂದಿ ಹಿಲ್ಸ್ ಹೋಗ್ಬೇಕಂತ, ಮಿಸ್ಸಸ್ ಆಸೆ ಇತ್ತು ನಂದಿ ಹಿಲ್ಸ್ ಹೋಗ್ಬಿಟ್ಬರೋಣ ಬೆಳಗಿನ ಜಾವ ಅಂತ। ಏ ಹೋಗ್ಬಿಟ್ಬರೋಣ, ಇದು ನಮ್ಮ ಏರಿಯಾ ಬೃಂದಾವನ ಸ್ಟಾಪ್ ಅಂತೀವಿ। ಇದನ್ನ ಪೆಟ್ರೋಲ್ ಬಂಕ್ ರೀಚ್ ಆಗಿದ್ವಿ, ಪೆಟ್ರೋಲ್ ರೇಟು ಇರೋದ್ರಿಂದ ನಮಗೆ ಎಲ್ಲೂ ಜಾಸ್ತಿ ಹೋಗೋಕ್ಕಾಗಲ್ಲ। ಪೆಟ್ರೋಲು ರೇಟು 105 ರೂಪಾಯಿ, 510 ಕಾಡು ಮುಂಚೆಲ್ಲ 500 ರೂಪಾಯಿ ಪೆಟ್ರೋಲ್ ಹೊಡೆದ್ರೆ 5.5 ಲೀಟ್ರು ಇಲ್ಲ ಮ್ಯಾಕ್ಸಿಮಮ್ 6 ಲೀಟ್ರು ಬದ ಇತ್ತು, ಈಗ 500 ರೂಪಾಯಿ ಪೆಟ್ರೋಲ್ ಹೊಡೆದ್ರೆ 4.85। ಯಪ್ಪ ಸರ್ಕಾರ ಏನು ಜಾಸ್ತಿ ಮಾಡುತ್ತೋ ಇಲ್ವೋ, ಪೆಟ್ರೋಲ್ ರೇಟ್ ಮಾತ್ರ ಜಾಸ್ತಿ ಮಾಡ್ತಾನೇ ಇದೆ। ನಾವು ಸುಮ್ಮನೆ ಇದ್ದೀವಿ, ಯಾವಾಗ ನಾವೆಲ್ಲ ರುಚಿ ಎದುರುತ್ತೀವಿ ಗೊತ್ತಿಲ್ಲ, ಅವ್ರಿಗೂ ಬೇರೆ। ಇದೇ NTT ನಮಗೆಲ್ಲ ಆಸೆ ಇದೆ ಲಡಾಖ್ ಹೋಗ್ಬೇಕು ಅಂತ, ಆದರೆ ಈಗಿರೋ ಪೆಟ್ರೋಲ್ ರೇಟ್ ಪ್ರಕಾರ ನೋಡಿದ್ರೆ ಲಡಾಖ್ ಇಲ್ಲಿ ಬೆಂಗಳೂರು ಬಿಟ್ಟು ಆಚೆ ಹೋಗೋಕ್ಕಾಗಲ್ಲ, ಹಂಗಾಯ್ತು ಪೆಟ್ರೋಲ್ ರೇಟು। ನೋಡೋಣ ಮುಂದಕ್ಕೆ ಏನಾದರೂ ಟೈಮ್ ಚೆನ್ನಾಗಿದ್ದರೆ ಲಡಾಖ್ ಹೋಗ್ಬೋದು। ಆಲ್ಮೋಸ್ಟ್ ಹೆಬ್ಬಾಳ್ ರೀಚ್ ಆಗಿದ್ದೀವಿ ಈಗ, ಇಲ್ಲಿ ಯಾವಾಗ ಬಂದರೂ ಟ್ರಾಫಿಕ್ ಪೊಲೀಸ್ ನಿಂತಿರ್ತಾರೆ ಈ ಸ್ಪಾಟಲ್ಲಿ, ಬೆಳಬೆಳಗ್ಗೆ ಇಲ್ಲ ಅನ್ಕೊತೀನಿ ಟ್ರಾಫಿಕ್ ಪೊಲೀಸ್ಗಳು। ನಾವು ಹಿಂಗೆ ಮುಂದೆ ಹೋಯ್ತಾ ಲೆಫ್ಟ್ ತೊಗೊಬೇಕು ಅನ್ಕೊತೀನಿ, ಇದೇ ಹೆಬ್ಬಾಳ್ ಕೆರೆ, ಫ್ರೀ ಲೆಫ್ಟ್ ಐತೆ, ಮೀನು ಹಿಡಿತಾ ಇದ್ದಾರೆ, ಬಲೆ ಹಾಕ್ತಾ ಇದ್ದಾರೆ ಈಗ ತಾನೆ। ಓ ರೋಡಿಂದ ಆಚೆ ಮುಗಿದು ರೋಡ ಹಂಗೆ ಏನು ಮೆತ್ತ ನಡ್ಕೊಂಡೋಯ್ತಾನೆ, ಓ BMW ಸೈಲೆನ್ಸರ್ ಮಾತ್ರ ಸೂಪರ್ ಆಗಿತ್ತು BMW ಆಲ್ಟರ್ ಮಾಡಿಸ್ಬಿಟ್ಟನೆ, ಮೇ ಬಿ ಇಲ್ಲೆಲ್ಲ ನಿಂತಿರೋದೆಲ್ಲ ನಂದಿಲ್ಸ್ ಹೋಗಿ ಅನ್ಕೊತೀನಿ ಗಾಡಿ ಹಾಕೊಂಡು। ಅರೆ ವಾ, ಎಲ್ಲ BMW ಎಡಿಷನೇ, ಪ್ಯೂರ್ ಫುಲ್, ಸ್ವಲ್ಪ ಫ್ರೀ ಆಗಿದೆ ಬೆಳಬೆಳಗ್ಗೆ, ಬೆಳಬೆಳಗ್ಗೆ ಬೇರೆ ನಂದಿ ಹಿಲ್ಸು ಹೆಂಗಿರುತ್ತೆ ಆ ಮಂಜು, ಮೇ ಬಿ ನಾವು ಹೋಗೋಷ್ಟಕ್ಕೆ ಒಂದು 8 ಗಂಟೆ ಆಗ್ಬೋದು ಅನ್ಕೊತೀನಿ, ಈಗ ಟೈಮ್ ಬಂದು 6:50, ನಾವು ಹೋಗೋಷ್ಟಕ್ಕೆ ಒಂದು 8 ಗಂಟೆ ಆಗುತ್ತೆ। ಅರೆ ಹೆಂಗಿರುತ್ತೆ ಅಂತ ಗೊತ್ತಾಯ್ತಲ್ಲ, ನಂದಿ ಹಿಲ್ಸ್ ಕ್ರೇಜ್ ಆಗಿದ್ದೀನಿ, ತುಂಬ ಕ್ರೇಜ್ ಆಯ್ತೈತೆ ನಂದಿ ಹಿಲ್ಸ್ ನೋಡೋಕ್ಕೆ, ಅದು ಬೆಳಗಿನ ಜಾವ। ಟೋಲ್ ಪ್ಲಾಜಾ ದಾಟಿದ್ದೀವಿ, ಈಗ ಚೆಕ್ ಮಾಡ್ಬೇಕು ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ಅಂತ, ಇದು ಈ ಕಡೆ ಲೆಫ್ಟ್ ಹೋದ್ರೆ ಏರ್ಪೋರ್ಟ್ಗೆ ಹೋಗ್ತೀವಿ ಅಂತ ಚೆಕ್ ಮಾಡೋಣ ಗೂಗಲ್ ಮ್ಯಾಪಲ್ಲಿ ಎಷ್ಟಿದೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತ। ಇನ್ನು 32 ಕಿಲೋಮೀಟ್ರ್ ಇದೆ ಇಲ್ಲಿಂದ।
ನಂದಿ ಹಿಲ್ಸ್ ಎಂಟ್ರೆನ್ಸಲ್ಲೇ ಪೊಲೀಸ್ ಚೌಕಿ ಹಾಕ್ಕೊಂಡು ನಿಂತ್ಕೊಂಬಿಟ್ಟವ್ರೆ ಎಲ್ಲ ಪೊಲೀಸರು. ಯಾಕಂದರೆ ನಂದಿ ಬಂದು ಸಾಟರ್ಡೇ ಮತ್ತು ಸಂಡೇ ಲಾಕ್ಡೌನ್ ಅಂತ. ಸರಿ, ಈಗ ಬರೋದು ಹೆಂಗೂ ಬಂದುಬಿಟ್ಟಿದ್ದೀವಿ, ಪಕ್ಕದಲ್ಲಿ ಬೇರೆ ಯಾವುದಾದ್ರು ಟೂರಿಸ್ಟ್ ಪ್ಲೇಸ್ ಇದೆಯೋ ಅಂತ ನೋಡೋಣ ಅಂತ ಚೆಕ್ ಮಾಡಿದಾಗ ಭೋಗ ನಂದೀಶ್ವರ ಟೆಂಪಲ್ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಈಗ ಓಡ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ನಂದಿ ಹಿಲ್ ಬಂದು ಈಗ ಸದ್ಯಕ್ಕೆ ಲಾಕ್ಡೌನ್ ಮಾಡಿದ್ದಾರೆ. ನಂದಿ ಹಿಲ್ಸಿಗೆ ಯಾರೂ ಬರಬೇಡಿ, ಸುಮ್ಮನೆ ಬಂದರೆ ವೇಸ್ಟು. ಅಕಸ್ಮಾತ್ ಮಿಸ್ ಆಗಿ ಬಂದರೆ ಈ ಕಡೆ ಒಂದು ದೇವಸ್ಥಾನ ಐತೆ, ಗೋಗ ನಂದೀಶ್ವರ ಅಂತ ದೇವಸ್ಥಾನ. ಫುಲ್ಲು ಸೂಪರಾಗೈತೆ, ಹಳೇ ದೇವಸ್ಥಾನದ ಚೆನ್ನಾಗೈತೆ. ಅರೆ ಮಿಸ್ ಆಗಿ ಬಂದರೆ ಈ ದೇವಸ್ಥಾನ ಬಂದು ನೋಡ್ಕೊಂಡೋಗಿ, ಯಾಕಂದ್ರೆ ತುಂಬ ದೂರದಿಂದ ಬಂದಿರ್ತೀರ, ಯಾಕಂದ್ರೆ ನನಗೆ ಅನುಭವ ಆಯಿತು ಈಗ. ಅರೆ ಓಕೆ, ದೇವಸ್ಥಾನ ಚೆನ್ನಾಗೈತೆ, ಬಂದರೆ ದೇವಸ್ಥಾನಕ್ಕೆ ಬಂದುಬಿಟ್ಟು ಹೋಗಿ. ಬಾಯ್ ಗಾಯ್ಸ್. ಒಂದು ನಿಮಿಷ, ನಿಮಗೆ ಇನ್ನೊಂದು ಹೇಳಬೇಕಿತ್ತು. ಸದ್ಯಕ್ಕೆ ನನ್ನ ಚಾನಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಟ್ರಾವೆಲಿಂಗ್ ಆ್ಯಂಡ್ ಫಿಶಿಂಗ್. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ ಗಾಯ್ಸ್, ಬಾಯ್. ಸರ್, ನಂದಿ ಹಿಲ್ಸ್ ಹೋಗಲ್ವಾ? ಮತ್ತೆ ಯಾವಾಗ ಸರ್ ಓಪನು? ಸೋಮವಾರ ಶನಿವಾರ ಭಾನುವಾರ ರಜಾ? ಓ,